ಗಿರುವೆ ಇಟ್ಟಿರೋ ಚೈನ್ನ ಬಿಡಿಸ್ಕೋ ಕೃಷ್ಣ. ನಿನಗೆ ಎಲ್ಲಿಂದ ಬಂತೆ ದುಡ್ಡು? ಲೋನ್ ತಗೊಂಡೆ, ಅದರಿಂದ ಬಂತು. ತಗೋ. ಯಾವ ಲೋನು? ನಿನ್ಗದೆಲ್ಲ ಯಾಕೆ ಕೃಷ್ಣ? ತಗೋ ಅಂದೆ ತಾನೆ, ತಗೋ. ನಿಮ್ ತಾಯಿ ಚೈನು ಚಿಕ್ಕ ವಯಸ್ಸಿಂದನೂ ಜೊತೆಗೆ ಇಟ್ಕೊಂಡಿದ್ಯಾ, ಅದನ್ನ ಹೋಗಿ ಗಿರುವೆ ಇಟ್ಟಿದ್ಯಲ್ಲ. ನಾನು ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಮೊದ್ಲು ಹೋಗಿ ಬಿಡಿಸ್ಕೊಂಡ್ ಬಾ. ಗೊತ್ತಾಗಾಯ್ತಾ? ಅದೆಲ್ಲ ಮಾತು ಬೇಡ ಇವಾಗ, ಸುಮ್ನೆ ತಗೋ ಅಂದೆ. ಅಲ್ವೇ, ನಾನು ಸರ ಬಿಡ್ಸ್ಕೊಳ್ಳೋದಕ್ಕೆ ಲೋನ್ ಎಲ್ಲ ಮಾಡ್ಬೇಕಾಗಿತ್ತಾ? ನನಗೊಂದು ಮಾತು ಹೇಳ್ಬಾರ್ದಾಗಿತ್ತಾ ಹೇಳು? ಕೃಷ್ಣ ತಗೋ ಅಂದೆ ತಾನೆ. ನಾನು ನಿನ್ಗೇನೋ ಕೊಡಬೇಕು. ಏನು? ಮೊದಲ ಪ್ರೇಮ ಪತ್ರವೇ ಹೃದಯಗಳಿಗೆ ಸೇತುವೆ, ಮೊದಲ ಪ್ರಣಯ ಪತ್ರವೇ ಕನಸುಗಳಿಗೆ ಸೇತುವೆ, ಮೊದಲ ಪ್ರೇಮದ ಬರೆದು ಇದರಲ್ಲಿ ಇರೋ ಬರೋದನ್ನೆಲ್ಲ ಗೀಚಾಕಿದ್ದೀನಿ. ಏನೇನು ಹೇಳ್ಬೇಕು ಅದನ್ನೆಲ್ಲ ಬರ್ತಿದ್ದೀನಿ. ನೀನು ನನಗೋಸ್ಕರ ಹೋರಾಡಿದೆ, ವಾದ ಮಾಡಿದೆ, ನನ್ನ ಬೆನ್ನಿಂದ ನಿಂತೆ, ಕಷ್ಟಪಟ್ಟು CCTV ಫುಟೇಜು ಅದು ಇದು ಎಲ್ಲ ಮಾಡಿದೆ. ನನ್ಗೆ ಗೊತ್ತು ಕಣೆ, ನಿನಗೂ ನನ್ನ ಕಂಡ್ರೆ ಪ್ರೀತಿ ಇದೆ, ಆದರೆ ಅದನ್ನು ತೋರಿಸ್ಕೊತಾ ಇಲ್ಲ. ನಿನ್ನ ಮಾತಲ್ಲಿ ಹೇಳಕ್ಕಾಗದೇ ಇರೋದನ್ನೆಲ್ಲ ನೀನು ಮಾಡೋ ಕೆಲಸಗಳು ಅದನ್ನು ತೋರಿಸ್ಕೊಡ್ತಾ ಇದೆ. ಅನ್ಕೋ, ಎಲ್ಲ ಈ ಪತ್ರದಲ್ಲಿ ಇಡೀ ನನ್ನ ಭಾವನೆಗಳನ್ನ ಬರ್ದಾಕಿದ್ದೀನಿ. ಅಕ್ಕೋ, ಮೊದ್ಲು ಹೋಗಿ ಚೈನ್ ಬಿಡಿಸ್ಕೊ. ಹಲೋ, ಒಂದ್ ನಿಮಿಷ ನನ್ನ ಮಾತು ಕೇಳಿ ಪ್ಲೀಸ್ ಪ್ಲೀಸ್. ಹಲೋ, ಅರ್ಧಾಕ್ಬಿಟ್ಟಿಯಲ್ಲ ಇರಕ್ಕೋ. ಕೃಷ್ಣ ನಿನಗೋಸ್ಕರ ಬರ್ತಿದ್ದೆ, ತಲೆಯಲ್ಲಿ ಏನೇನೋ ಯೋಚನೆ ಇಟ್ಕೊಂಡು ಏನೇನೋ ನೆನ್ಸ್ಕೊಂಡು ಬರ್ತಿತ್ತು. ಅರ್ಧಾಕ್ಬಿಟ್ಟಿಯಲ್ಲ. ನನ್ಗೆ ನಿನ್ ಲೆಟರ್ ಎಲ್ಲ ಬೇಡ ಕೃಷ್ಣ. ಒಂದ್ಸಲ ಓದು. ನಿನಗೆ ಇಷ್ಟ ಆಗಿಲ್ಲ ಅಂದ್ರೆ ಇನ್ನೊಂದು ಬರೀತೇನೆ, ಬೇರೆ ಬೇರೆ ಪದಗಳು, ಆದ್ರೆ ಅದ್ರ ಭಾವನೆ ಒಂದೇ ಕಡೆ. ಸಾಕು ನೀನು ಹುಚ್ಚಾಟ. ಹೇಳಿಲ್ವಾ ನಾನು? ನಿನಗೆ ಯಾವ ತರ ಅರ್ಥ ಮಾಡಿಸ್ಬೇಕು? ನಿನ್ಗೆ ಭಾವನೆಗಳಿರ್ಬೋದು, ನನಗಿಲ್ಲ, ಯಾವತ್ತೂ ಹುಟ್ಟೋದು ಇಲ್ಲ. ಅಷ್ಟು ಕ್ಲಿಯರ್ ಆಗಿ ಹೇಳಿದ್ರು ಪದೇ ಪದೇ ಬಂದು ಅದೇ ಹುಚ್ಚಾಟಗಳನ್ನ ಮಾಡ್ತಿದ್ಯಲ್ಲ. ಇನ್ನು ಏನ್ ಮಾಡ್ಬೇಕು ಹೇಳು ಕೃಷ್ಣ? ಇನ್ನು ಏನೇನ್ ಕರ್ಮಗಳು ಮಾಡ್ಬೇಕು ಹೇಳು? ನನ್ಗಂತೂ ಸಾಕಾಗೋಗಿದೆ ನಿನಗೆ ಅರ್ಥ ಮಾಡಿಸಿ. ಕ್ಲಿಯರ್ ಆಗಿ ಹೇಳಕ್ ಟ್ರೈ ಮಾಡಿದ್ದೀನಿ, ಡೈರೆಕ್ಟ್ ಆಗಿ ಹೇಳಕ್ ಟ್ರೈ ಮಾಡಿದ್ದೀನಿ, ದೂರ ಹೋಗೋಕ್ ಟ್ರೈ ಮಾಡಿದ್ದೀನಿ. ಏನ್ ಮಾಡಿದ್ರು
ನಗ್ತಿದ್ಯೇನೋ? ನಗ್ತಿದ್ಯಾ ನೀನು? ಕಪ್ಪಾಳಕ್ ಹೊಡೆದ್ರು ಬೈದ್ರು ನಿನಗೇನು ಅನ್ಸಲ್ವೇನೋ? ನೋಡು, ನೀನ್ ಕಪಾಲಕ್ಕೆ ಹೊಡೆದೆ ಕರೆಕ್ಟ್. ಹೊಡಿ, ನೀನ್ ತಾನೇ ಹೊಡೆದಿದ್ದು, ಬೇರೆಯವ್ರು ಅಲ್ವಲ್ಲ. ಬೇರೆಯವ್ರು ನನ್ನ ಮುಟ್ಟೋದಕ್ಕೂ ಬಿಡಲ್ವ ನನಗೆ. ಇನ್ನೇನ್ ಬೇಕು ರೊಕ್ಕ ನನಗೆ ಹೇಳು. ನನಗೆ ಬುದ್ಧಿ ಹೇಳಕ್ ಬರ್ತೀಯನೋ? ಇವಳ ಹೇಗೆ ಕೇಳಿ? ಕೃಷ್ಣನ ಪ್ರೀತಿ ಮಾಡ್ತಿದ್ಯಾ ಅಂತ ನೇರವಾಗಿ ಕೇಳೋದು ತಪ್ಪಾಗೋಗುತ್ತೆ. ಹೆಣ್ಮಗಳು ಅವಳು ಬೆಳೆದು ನಿಂತಿದ್ದಾಳೆ.